ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಎಕ್ಸ್ಪ್ಲೋರ್ ಈ ವರ್ಲ್ಡ್. ಫೋರ್ತ್ ಟಿ ಟ್ವೆಂಟಿ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಪ್ರೀ ಮ್ಯಾಚ್ ಅನಾಲಿಸಿಸ್ಗೆ ಸ್ವಾಗತ, ಸುಸ್ವಾಗತ. ಭಾರತ ಆಲ್ರೆಡಿ ಎರಡು ಪಂದ್ಯನ ಗೆದ್ದು ಸೀರೀಸ್ನ ಲೀಡಲ್ಲಿದ್ದಾರೆ. ಒಂದು ಪಂದ್ಯನ ಸೌತ್ ಆಫ್ರಿಕಾ ಗೆದ್ದಿದೆ. ಈ ನಾಲ್ಕನೇ ಪಂದ್ಯ ಏನಿದೆ ಇದು ನಿರ್ಣಾಯಕವಾಗಿರುತ್ತೆ. ಇನ್ ಕೇಸ್ ಏನಾದರೂ ಭಾರತ ಗೆಲ್ತು ಅಂತ ಹೇಳಿದ್ರೆ ಈ ಒಂದು ಸೀರೀಸ್ನ ಸೀಲ್ ಮಾಡ್ಬೋದು 3-1 ಅಂತರದಿಂದ. ಇನ್ ಕೇಸ್ ಏನು ಸೌತ್ ಆಫ್ರಿಕಾ ಗೆಲ್ತು ಅಂದರೆ ಸೀರೀಸ್ ಸಮ ಆಗುತ್ತೆ. ಸೊ ಸೌತ್ ಆಫ್ರಿಕಾ ಗೆಲ್ಲಕ್ಕಂತೂ ಸಾಧ್ಯ ಇಲ್ಲ. ಭಾರತಕ್ಕೊಂದು ಚಾನ್ಸ್ ಇದೆ ಈ ಸೀರೀಸ್ನ ಸೀಲ್ ಮಾಡೋದಕ್ಕೆ. ಸೊ ಈ ನಾಲ್ಕನೇ ಪಂದ್ಯ, ಈ ನಿರ್ಣಾಯಕ ಪಂದ್ಯ ಎಲ್ಲಿ ನಡೀತಾ ಇದೆ, ಆ ಪಿಚ್ ರಿಪೋರ್ಟ್ ಏನು, ವೆದರ್ ರಿಪೋರ್ಟ್ ಏನು ಅಂತೇಳಿ ಕಂಪ್ಲೀಟ್ ಒಂದು ವಿವರಣೆನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಬರ್ತೀನಿ ನಾನು. ಮೊದಲಿಗೆ ನೋಡೋದಾದ್ರೆ ಇದು ಎಲ್ಲಿ ನಡೀತಾ ಇದೆ, ಸೌತ್ ಆಫ್ರಿಕಾದ ಜಾನ್ಸನ್ ಬರ್ಗ್ ಅನ್ನೋ ಸಿಟಿನಲ್ಲಿ ದ ವಂಡರ್ಸ್ ಪಾರ್ಕ್ ಅನ್ನೋ ಒಂದು ಗ್ರೌಂಡ್ ಅಲ್ಲಿ ನಡೀತಾ ಇದೆ. ದ ವಂಡರ್ಸ್ ಪಾರ್ಕ್ ಅನ್ನೋ ಗ್ರೌಂಡ್ ಪಿಚ್ ರಿಪೋರ್ಟ್ ಏನು ಅಂತ ನೋಡ್ತಾ ಹೋದ್ರೆ ಇಲ್ಲಿ ಫಸ್ಟ್ ಇನ್ನಿಂಗ್ಸ್ ಆವರೇಜ್ ಸ್ಕೋರ್ ಬಂದ್ಬಿಟ್ಟು 176 ಇದ್ರೆ ಸೆಕೆಂಡ್ ಇನ್ನಿಂಗ್ಸ್ ಆವರೇಜ್ ಸ್ಕೋರ್ ಬಂದ್ಬಿಟ್ಟು 143 ಇದೆ. ಬಟ್ ಆದರೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ ಬ್ಯಾಟಿಂಗ್ ಪರ್ಸೆಂಟೇಜು, ಫಸ್ಟ್ ಇನ್ನಿಂಗ್ ಬ್ಯಾಟಿಂಗ್ ಆಡೋದವರಿಗೆ 43% ಇದ್ರೆ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡೋದವರಿಗೆ 58% ಇದೆ. ಸೊ ಟಾಸ್ ಗೆದ್ದವರು ಫೀಲ್ಡಿಂಗ್ನ ಆಯ್ಕೆ ಮಾಡ್ಕೊಳ್ಳೋ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ. ನಿಮಗೆ ಅನ್ಸುತ್ತೆ ಟಾಸ್ ಗೆದ್ದವರು ಏನು ತಗೊಳ್ತಾರೆ ಅಂತ ನೋಡೋ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ನಿಮಗೆ. ಸೊ ನೆಕ್ಸ್ಟ್ ಆ ಹೈಯೆಸ್ಟ್ ಸ್ಕೋರ್ ಇಲ್ಲಿ ರೆಕಾರ್ಡ್ ಆಗಿರೋದು 260 ಸೌತ್ ಆಫ್ರಿಕಾದವರೇ ಹೊಡೆದಿರೋದು, 260 ಇಲ್ಲಿ ಕಲೆ ಹಾಕಿದ್ದಾರೆ. ಸೊ ಒಂದು ಒಳ್ಳೆ ಬ್ಯಾಟಿಂಗ್ ಪಿಚ್ ಅಂತ ಹೇಳಿ ಕಾಣಿಸ್ಕೊಳ್ತಾ ಇದೆ. ಲೋಯೆಸ್ಟ್ ಸ್ಕೋರ್ ಒಂದು ರೆಕಾರ್ಡ್ ಆಗಿರೋದು 75. ಸೊ 75 ಆಲ್ ಔಟ್ ಆಗಿದ್ದಾರೆ. ಸೊ ನೆಕ್ಸ್ಟ್ ಹೈಯೆಸ್ಟ್ ಸ್ಕೋರ್ ಚೇಸ್ ಮಾಡಿರೋದು ಬಂದ್ಬಿಟ್ಟು 208, ಅದು ಕೂಡ ಸೌತ್ ಆಫ್ರಿಕಾದವರೇನೆ. 208 ಅದೇ ಹೈಯೆಸ್ಟ್ ಚೇಸ್ ಮಾಡಿರೋದು. 200+ ಮೇಲೆ ಏನಾದರೂ ಬಂತು ಅಂದ್ರೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಯಾರಾದರೂ ಆಡ್ಲಿ, ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಆಡಿದವರು 200+ ಏನಾದರೂ ಹೊಡೆದ್ರು ಅಂತ ಹೇಳಿದ್ರೆ ಬಹಳ ಕಷ್ಟ ಇರುತ್ತೆ. ಸೊ ಹೈಯೆಸ್ಟ್ ಚೇಸ್ 208 ಆಗಿದೆ. ಸೆಕೆಂಡ್ ಬ್ಯಾಟಿಂಗ್ ಆಡಿದವರಿಗೂ ಸ್ವಲ್ಪ ಅಡ್ವಾಂಟೇಜ್ ಅಂತೂ ಇದ್ದೇ ಇರುತ್ತೆ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇನ್ನೊಂದು ಏನಂತ ಹೇಳಿದ್ರೆ ಲೋಯೆಸ್ಟ್ ಡಿಫೆಂಡ್ ಆಗಿರೋ ರನ್ ಬಂದ್ಬಿಟ್ಟು 118 ಹೊಡೆದು ಸೌತ್ ಆಫ್ರಿಕಾದವರೇ ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಈ ಒಂದು ಪಿಚ್ನಲ್ಲಿ. ಹೋಮ್ ಅಡ್ವಾಂಟೇಜ್ ಅಂತೂ ಇದ್ದೇ ಇದೆ ಸೌತ್ ಆಫ್ರಿಕಾದವರಿಗೆ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ ಪೇಸರ್ಸಿಗೆ ಕಳೆದ 10 ಪೇಸರ್ಸಿಗೆ 76 ವಿಕೆಟ್ ಬಿದ್ದಿದ್ರೆ ಸ್ಪಿನ್ನರ್ಸಿಗೆ 43 ವಿಕೆಟ್ ಬಿದ್ದಿದೆ. ಅಂದರೆ ಅಂಥ ಮೇಜರ್ ಅಂಡ್ ಡಿಫ್ರೆನ್ಸ್ ಏನಿಲ್ಲ, ಇಬ್ಬರಿಗೂ ಒಂದು ಹೆಲ್ಪ್ಫುಲ್ ಆಗಿರೋ ಕಂಡೀಷನ್ ಇದೆ. ಬ್ಯಾಟರ್ಸಿಗೂ ಕೂಡ ಹಬ್ಬ ಇದೆ, ಬೌಲರ್ಸ್ಗಳಿಗೂ ಹಬ್ಬ ಇದೆ. ಇಲ್ಲಿ ಬ್ಯಾಟ್ ಗೆಲ್ಲತ್ತಾ ಬಾಲ್ ಗೆಲ್ಲತ್ತಾ ಕಾದು ನೋಡಬೇಕಾಗಿದೆ. 8:30 ಜಿಯೋ ಸಿನಿಮಾದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಭಾರತ ಸೀಲ್ ಮಾಡಲಿ ಒಂದು ಸೀರೀಸ್ನ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಲಿ ಅಂತ ಅಂದ್ಬಿಟ್ಟು. ಆಲ್ರೆಡಿ ಎಲ್ಲ ಸ್ಟಾರ್ ಆಟಗಾರರೇ ತುಂಬಿರೋದ್ರಿಂದ ಒಬ್ಬರಲ್ಲ ಒಬ್ಬರು ಮಾಡ್ತಾನೆ ಇದ್ದಾರೆ, ರನ್ ಮಾಡ್ತಾ ಇದ್ದಾರೆ. ಒಂದ್ಸರಿ ಸಂಜು ಸ್ಯಾಮ್ಸಂಗ್ ಮಾಡಿದ್ರೆ, ತಿಲಕ್ ವರ್ಮ, ಇವಾಗ ಅಭಿಷೇಕ್ ಶರ್ಮಾ ಕೂಡ ಒಂದು ಒಳ್ಳೆ ಫಾರ್ಮಿಗೆ ಬಂದಿದ್ದಾರೆ 50 ಹೊಡೆದ್ಬಿಟ್ಟು. ಸೊ ಸೂರ್ಯಕುಮಾರ್ ಯಾದವ್ ಮತ್ತೆ ನಮ್ಮ ಸಂಜು ಸ್ಯಾಮ್ಸನ್ ಏನಾದರೂ ಮತ್ತೆ ಫಾರ್ಮಿಗೆ ಬಂತು ಅಂತೇಳಿ 200+ ಹೊಡೆಯೋದ್ರಲ್ಲಿ ಏನೋ ಒಂದು ಡೌಟ್ ಕಾಣಿಸ್ತಾ ಇಲ್ಲ. ನಮ್ಮ ರಿಂಕು ಸಿಂಗ್ ಬರಬೇಕು ಪಾರ್ಟಿಗೆ, ರಿಂಕು ಸಿಂಗು ಬಂದರು ಅಂತೇಳಿದ್ರೆ ಅವರೊಂದು ಒಂದಿಷ್ಟು ಕಾಂಟ್ರಿಬ್ಯೂಷನ್ ಬರುತ್ತೆ. ಈ ಥರ ಫಾರ್ಮಲ್ಲಿ ಇಲ್ದವರಲ್ಲಿ ಏನಾದರೂ ಒಂದು ಫಾರ್ಮಿಗೆ ಬಂತು ಅಂತ ಹೇಳಿದ್ರೆ ಒಂದು ಒಳ್ಳೆ ಸ್ಕೋರ್ನ ಕಲೆ ಹಾಕ್ಬೋದು, ಚೇಸ್ ಕೂಡ ಮಾಡ್ಬೋದು, ಡಿಫೆಂಡ್ ಕೂಡ ಮಾಡ್ಬೋದು. ಸೊ ನೋಡೋಣ ಭಾರತ ಈ ಒಂದು ಸೀರೀಸ್ನ ಸೀಲ್ ಮಾಡ್ತಾರಾ ಇಲ್ಲ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೇನಾದರೂ ಫ್ಯಾಂಟಸಿ ಟೀಮ್ನ ನಾನು ಕ್ರಿಯೇಟ್ ಮಾಡಬೇಕು, ನನ್ನ ಒಂದು ಫ್ಯಾಂಟಸಿ ಟೀಮ್ ಹೇಗಿರುತ್ತೆ ಅನ್ನೋದನ್ನ ಏನಾದರೂ ಬೇಕಿತ್ತು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಮುಂದಿನ ಒಂದು ವೀಡಿಯೋದಲ್ಲಿ ಫ್ಯಾಂಟಸಿ ಟೀಮ್ನ ಕೂಡ ರೆಡಿ ಮಾಡ್ಕೊಂಡು ತೊಗೊಂಬರ್ತೀನಿ ನಾನು ನಿಮ್ಮ ಮುಂದೆ. ಸೊ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ ಬೈ ಬೈ ಫ್ರಮ್ ಎಕ್ಸ್ಪ್ಲೋರ್ ಈ ವರ್ಲ್ಡ್.